ಸರ್ಕಾರ ಈಗ ದೇವಸ್ಥಾನಗಳ ಮೇಲೆಯೂ ಕೂಡ ಕಣ್ಣನ್ನು ಹಾಕಿದೆ. ಅಲ್ಲಿ ಬರುವಂತಹ ಆದಾಯದ ಮೇಲೆ ಇವರ ಕಣ್ಣು ಬಿದ್ದಿದೆ. ಅದರ ಮೊದಲು ಇವರು ಸೆಕ್ಯುಲರ್ ಅಂತ ಹೇಳಿಕೊಳ್ಳುತ್ತಾರೆ, ಜಾತ್ಯತೀತರು ಅಂತ ಹೇಳಿಕೊಳ್ಳುತ್ತಾರೆ. ಹೇಗೆ ಸಾಧ್ಯ ಆಗುತ್ತೆ ಜಾತ್ಯತೀತರು ಅಂತ ಹೇಳಿಕೊಳ್ಳೋಕೆ? ಒಂದು ಧರ್ಮದಲ್ಲಿರುವಂಥ ದೇವಾಲಯಗಳ ಆದಾಯದ ಬಗ್ಗೆ ಕಣ್ಣನ್ನ ಇವರು ಇಡೋದಾದ್ರೆ ಬೇರೆ ಧರ್ಮದಲ್ಲಿರುವಂತಹ ಆದಾಯಗಳ ಬಗ್ಗೆ ಕಣ್ಣಿಲ್ವಾ? ದೇವಾಲಯದ ಆದಾಯದ ಮೇಲೆ ಸರ್ಕಾರದ ಕಣ್ಣು, ಶ್ರೀಮಂತ ದೇಗುಲದ ಆದಾಯದಲ್ಲೂ ಕೂಡ ಶೇರ್ 10 ಲಕ್ಷದಿಂದ 1 ಕೋಟಿ ಆದಾಯಕ್ಕೆ 5% ಅಂತೆ, 1 ಕೋಟಿಗೂ ಹೆಚ್ಚು ಆದಾಯಕ್ಕೆ 10% ಅಂತೆ. ಹಿಂದೂ ಧಾರ್ಮಿಕ ಸಂಸ್ಥೆಯ ತಿದ್ದುಪಡಿ ವಿಧೇಯಕ ಅಂಗೀಕಾರವಾಗಿದೆ. ತೀವ್ರ ಟೀಕೆಗೆ ಒಳಗಾಗಿದೆ ಈಗ ಸರ್ಕಾರದ ನಿರ್ಧಾರ. ದುಡ್ಡಿಲ್ಲ ಅಂತಂದ್ರೆ ಭಿಕ್ಷೆ ಕೇಳುವಂಥವ್ರು ಒಂದ್ ಕಡೆಗಾದ್ರೆ, ಇನ್ನೊಂದು ಕಡೆಗೆ ಕಿತ್ಕೊಂಡು ತಿನ್ನೋರು ಇನ್ನೊಂದು ಕಡೆಗೆ. ಈ ಸರ್ಕಾರ ಮಾಡ್ತಾ ಇರುವಂಥದ್ದು ಅದೇ ಅನಿಸ್ತಾ ಇದೆ. ದೇವಸ್ಥಾನಗಳ ಮೇಲೆ ಕಣ್ಣೆ ಯಾಕೆ? ಬೇರೆ ಧರ್ಮಗಳಲ್ಲಿರುವಂಥದ್ದನ್ನ ಒಂದಿಷ್ಟು ಆದಾಯವನ್ನು ಕೂಡ ಪಡ್ಕೊಳ್ಳೋದಿಲ್ಲ. ಯಾಕೆ? ಅವ್ರ ಕಣ್ಣಿಗೆ ಕಾಣೋದಿಲ್ವಾ? ಹಿಂದೂ ಧರ್ಮದಲ್ಲಿರುವಂಥ ದೇವಾಲಯಗಳು ಮಾತ್ರ ನಿಮಗೆ ಬೇಕಾಗುತ್ತಾ? ಅವುಗಳೆಲ್ಲವೂ ಕೂಡ ಸರ್ಕಾರದ ಯಾವುದೂ ಕೂಡ ಅದರಲ್ಲಿ ಕಂಟ್ರೋಲ್ ಇರೋದಿಲ್ಲ. ಎಲ್ಲಿದೆ ಹೇಳಿ? ಕ್ರಿಶ್ಚಿಯನ್ಸ್ ಧರ್ಮದಲ್ಲಿದೆಯಾ? ಮುಸ್ಲಿಂ ಧರ್ಮದಲ್ಲಿದೆಯಾ? ಜೈನ್ ಧರ್ಮದಲ್ಲಿದೆಯಾ? ಅವುಗಳನ್ನು ಯಾವುದೂ ಕೂಡ ಕೇಳೋದಿಲ್ಲ. ಆದರೆ ಕೇಳೋದು ಮಾತ್ರ ಹಿಂದೂ ದೇವಾಲಯಗಳದ್ದು ಮಾತ್ರ. ಆಮೇಲೆ ಮಾತೆತ್ತಿದ್ರೆ ಹಿಂದೂ ಧರ್ಮದ ಬಗ್ಗೆ ಯಾರಾದರೂ ಮಾತನಾಡಿದರೆ ಅವರು ಕೋಮುವಾದಿಗಳಾಗ್ಬಿಡ್ತಾರೆ. ಆದರೆ ದುಡ್ಡು ಮಾತ್ರ ಅದೇ ಬೇಕು. ನಾಚಿಕೆ ಆಗಲ್ವಾ? ಅಸಹ್ಯ ಅನಿಸಲ್ವಾ ನಿಮಗೆ? ಮತ್ತೆ ಮಾತೆತ್ತಿದ್ರೆ ಜಾತ್ಯತೀತರು, ನಾವೆಲ್ಲರನ್ನ ಸಮಾನವಾಗಿ ನೋಡ್ತೀವಿ ಅಂತ ಹೇಳ್ತೀರಾ. ಇದು ಯಾವುದು ಎಲ್ಲರನ್ನ ಸಮಾನವಾಗಿ ನೋಡೋದು? ತಗೊಳ್ಳೋದಾದ್ರೆ ಎಲ್ಲರನ್ನ ತೆಗೆದುಕೊಳ್ಳಿ, ತಗೊಳ್ಳೋದಾದ್ರೆ ಎಲ್ಲರಿಂದನೂ ಇಸ್ಕೊಳ್ಳಿ. ಇಲ್ಲಿ ಬರ್ತಾ ಇದೆಯಂತೆ, ಇಲ್ಲಿ ಕಿತ್ಕೊಳ್ತಾರಂತೆ. ಯಾವುದ್ರಿ ಇದು? ಮಾನ ಮರ್ಯಾದೆ ಇಲ್ಲದೆ ಇರೋ ರೀತಿಯಲ್ಲಿ ವರ್ತಿಸ್ತಾ ಇದ್ದೀರಲ್ಲ. ಅಸಹ್ಯ ಅನಿಸಲ್ವಾ ನಿಮಗೆ? ನೀವು ಕೊಡಬೇಕಾಗಿರುವಂಥದ್ದು, ನೀವು ಘೋಷಣೆ ಮಾಡಿರುವಂಥ ಗ್ಯಾರಂಟಿಗಳನ್ನು ಕೊಡೋಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅನ್ನೋದಕ್ಕೋಸ್ಕರ ಸಾಲ ತಗೊಂಡಿದ್ದು ಆಯಿತು. ಈಗ ಹಿಂದೂ ಧರ್ಮದಲ್ಲಿರುವಂಥ ದೇವಸ್ಥಾನಗಳಿಂದ ದುಡ್ಡನ್ನು ಪರ್ಸೆಂಟೇಜ್ ಮೇಲೆ ಕಿತ್ಕೊಳ್ಳೋದಂತೆ. ಎಲ್ಲವನ್ನ ಬಿಟ್ಟು ನಿಂತಿರುವಂಥ ಸರ್ಕಾರ ಅಂತ ಅನಿಸ್ತಾ ಇದೆ. ದೇವಸ್ಥಾನಗಳು ಅಂತಂದ್ರೆ ನಿಮಗೆ ಖಜಾನೆ ತುಂಬಿಸ್ಕೊಳ್ಳುವಂತ ಮಾಡ್ಕೊಳ್ತಾ ಇದ್ದೀರಾ. ಈಗಾಗಲೇ ಆ ದೇವಸ್ಥಾನಗಳಲ್ಲಿ ಬರುವಂಥದ್ದನ್ನು ಆ ದೇವಸ್ಥಾನಗಳ ಅಭಿವೃದ್ಧಿಗೆ ಪಡಿಸಬೇಕು ಅಂತ ಇದೆ. ಈಗ ಅದನ್ನು ನೀವು ಪರ್ಸೆಂಟೇಜ್ ಮೇಲೆ ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀರಾ. ನೀವು ಅಷ್ಟೊಂದು ಜಾತ್ಯತೀತರು ಅನ್ನೋದಾದರೆ, ನೀವು ಕೋಮುವಾದಿಗಳು ಅಲ್ಲ ಅನ್ನೋದಾದರೆ, ಎಲ್ಲ ಧರ್ಮಗಳಲ್ಲಿರುವಂಥದ್ದನ್ನು ಕೂಡ ನೀವು ಇಸ್ಕೊಳ್ಬೇಕು. ನನ್ನ ಪೊಲಿಟಿಕಲ್ ಬ್ಯೂರೋದಿಂದ ನನ್ನ ಸಹೋದ್ಯೋಗಿ ಸುಖೇಶ್ ನನ್ನ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸುಖೇಶ್, ಮಾತನಾಡೋದು ಈ ಸರ್ಕಾರದಲ್ಲಿರುವಂಥ ನಾಯಕರು ಕುವೆಂಪು ಅವರ ಮಾತನ್ನ ಹೇಳ್ತಾರೆ, ಎಲ್ಲರನ್ನ ನಾವು ಜೊತೆಯಾಗಿ ತೆಗೆದುಕೊಂಡು ಹೋಗ್ತೀವಿ, ಎಲ್ಲರನ್ನ ಸರಿಯಾಗಿ ನೋಡ್ಕೊಳ್ತೀವಿ ಅಂತ ಹೇಳಿ. ಇನ್ನೊಂದು ಕಡೆಗೆ ಜಾತ್ಯತೀತರು ಅಂತ ಕರ್ಕೊಳ್ತಾರೆ. ಮಗದೊಂದು ಕಡೆಗೆ ಒಂದು ಧರ್ಮದಲ್ಲಿರುವಂಥ ದೇವಾಲಯಗಳನ್ನು ಮಾತ್ರ ಪರ್ಸೆಂಟೇಜ್ ಮೇಲೆ ದುಡ್ಡು ತಗೊಳ್ತಾರೆ. ಬೇರೆ ಧರ್ಮಗಳಲ್ಲಿರುವಂಥದ್ದು ಯಾಕೆ ಕಣ್ಣಿಗೆ ಕಾಣೋದಿಲ್ಲ ಈ ಸರ್ಕಾರಕ್ಕೆ? ಅರುಣ್, ಇದೇ ವಿಚಾರದಲ್ಲಿ ಈಗ ವಿವಾದ ಭುಗಿಲೆದ್ದಿರುವಂಥದ್ದು. ದೇವಸ್ಥಾನಗಳ ವಿಚಾರದಲ್ಲಿ ಎ ಗ್ರೇಡ್ ದೇವಸ್ಥಾನಗಳ ಬರುವಂಥ ಆದಾಯದಲ್ಲಿ ಪರ್ಸೆಂಟೇಜ್ ಇದು ಸರ್ಕಾರ ಪಡೆಯುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಶುರುವಾಗಿರುವಂಥದ್ದು. ಆದರೆ ಸಹಜವಾಗಿ ಪರವಿರುದ್ಧವಾದಂಥ ಚರ್ಚೆಯಲ್ಲಿ ವಿಶೇಷವಾಗಿ ಹಿಂದೂ ದೇವಾಲಯಗಳನ್ನ ಮಾತ್ರ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ನಾಯಕರುಗಳು ಕೂಡ ಆರೋಪ, ಮತ್ತು ಹಿಂದೂಪರ ಸಂಘಟನೆಗಳು ಕೂಡ ಈ ವಿಚಾರವನ್ನು ಮುನ್ನೆಲೆಗೆ ತೆಗೆದುಕೊಂಡು ಬಂದಿದೆ. ಈ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ತೆಗೆದುಕೊಂಡು 10:30 ನಂತರ ಪ್ರತಿಕ್ರಿಯೆ ಕೊಡುವುದಾಗಿ ಕೂಡ ಈಗಾಗಲೇ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಕೂಡ ತಿಳಿಸಿರುವಂಥದ್ದು. ಹಾಗಾಗಿ ಸರ್ಕಾರದ ಸಮರ್ಥನೆ ಮತ್ತು ಸ್ಪಷ್ಟತೆ ಏನು ಅನ್ನುವಂಥದ್ದು ಕೂಡ ಪ್ರಮುಖವಾಗುತ್ತೆ. ಆದರೆ ಮೇಲ್ನೋಟಕ್ಕೆ ಇದು ಕೇವಲ ಒಂದು ಧರ್ಮದ ದೇವಾಲಯದ ವಿಚಾರಕ್ಕೆ ಮಾತ್ರ ಕೈ ಹಾಕಿದರೆ ಅನ್ನುವಂಥ ರೀತಿಯಲ್ಲಿ ಬಿಜೆಪಿ ತನ್ನ ಪ್ರತಿಭಟನೆಯನ್ನು ದಾಖಲಿಸ್ತಾ ಇರುವಂಥದ್ದು. ಹಿಂದೂಪರ ಸಂಘಟನೆಗಳು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದೆ. ಆ ಮೂಲಕವಾಗಿ ಸರ್ಕಾರ ಇನ್ನೊಂದು ರೀತಿಯ ವಿವಾದದ ಗೂಡಿಗೆ ಕೈ ಹಾಕ್ತಾ ಅನ್ನುವಂಥ ರೀತಿಯಲ್ಲಿದೆ ಈ ಎಲ್ಲ ಬೆಳವಣಿಗೆ ಕೂಡ. ಅರುಣ್, ಸುಖೇಶ್, ಹಾಗಿದ್ದಾಗ ಈ ವಿಚಾರದಲ್ಲಿ ಸರ್ಕಾರ ಈ ನಿರ್ಣಯವನ್ನು ತೆಗೆದುಕೊಳ್ಳುವಂಥದ್ದೇ ಆದರೆ, ಇಲ್ಲಿಯವರೆಗೂ ಬಹುದೊಡ್ಡ ಚರ್ಚೆ ಆಗ್ತಾ ಇದ್ದಿದ್ದ ವಿಚಾರ ಏನು ಅಂತಂದ್ರೆ, ಹಿಂದೂ ಧರ್ಮದಲ್ಲಿರುವಂಥ ಮುಜರಾಯಿ ಇಲಾಖೆಗಳಿಂದ ಬರುವಂಥ ದೇವಸ್ಥಾನಗಳನ್ನು ಅವ್ರವ್ರ ಪಾಡಿಗೆ ಬಿಟ್ಟುಬಿಡಿ, ಇಲ್ಲ ತೆಗೆದುಕೊಳ್ಳೋದಾದರೆ ಬೇರೆ ಧರ್ಮಗಳಲ್ಲಿರುವಂಥವ್ರನ್ನು ಕೂಡ ನೀವು ಸರ್ಕಾರದ ಸುಪದ್ರಿಗೆ ತೆಗೆದುಕೊಳ್ಳಿ ಅಂತ ಹೇಳಿ. ಇದೊಂದು ರೀತಿಯಾಗಿ ದುಡ್ಡಿಲ್ಲ, ನಾನು ಎಲ್ಲಿಂದಾದರೂ ಕಿತ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ದಾಗ ಸುಖೇಶ್, ರಾಜಕಾರಣಿಗಳು ರೈತರ ಹೆಸರಿನಲ್ಲಿ ತಾವು ರೈತರು ಅಂತ ಹೇಳಿಬಿಟ್ಟು ಟ್ಯಾಕ್ಸ್ ಫ್ರೀಯನ್ನು ತೆಗೆದುಕೊಳ್ತಾರಲ್ಲ, ನಮ್ಮ ಕೃಷಿಯಿಂದ ಇಷ್ಟು ದುಡ್ಡು ಬಂದಿದೆ ಅಂತ ಹೇಳಿ, ಅಲ್ಲಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಕೊಳ್ಬೇಕಲ್ಲ ರಾಜಕಾರಣಿಗಳ ಕೃಷಿ ಮೂಲಕವಾಗಿ ಬಂದಿರುವಂಥ ಆದಾಯದ ಮೂಲಕವಾಗಿ. ಅದ್ಯಾಕೆ ಕಣ್ಣಿಗೆ ಕಾಣೋದಿಲ್ಲ? ದೇವಸ್ಥಾನಗಳು ಮಾತ್ರ ಕಣ್ಣಿಗೆ ಕಾಣಿಸುತ್ತಾ ಇವರಿಗೆ?
ಅರುಣ್, ಒಂದು ಸ್ಪಷ್ಟ ನಿರ್ಧಾರ ಸರ್ಕಾರದಾಗಿರುತ್ತೆ. ಸರ್ಕಾರ ಯಾವ ಕಾರಣಕ್ಕಾಗಿ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಥವಾ ಇದು ವಿವಾದ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ವಾ, ಇವೆಲ್ಲವೂ ಕೂಡ ಪ್ರಶ್ನೆ ಆಗುತ್ತೆ. ಜೊತೆಗೆ ಬೇರೆ ಬೇರೆ ಮೂಲಗಳಿಂದ ಆದಾಯವನ್ನು ಹೆಚ್ಚಿಸಿಕೊಳ್ಬೇಕಾದ್ರೆ ಕೇವಲ ದೇವಸ್ಥಾನ ಒಂದೇ ಟಾರ್ಗೆಟ್ ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸಹಜವಾಗಿ ಬಿಜೆಪಿ ಎತ್ತಿರುವಂಥದ್ದು ಅಥವಾ ಹಿಂದೂಪರ ಸಂಘಟನೆಗಳು ಕೂಡ ಎತ್ತಿರುವಂಥದ್ದು. ಇದನ್ನು ಕೂಡ ಸರ್ಕಾರ ಸಮರ್ಥಿಸಿಕೊಳ್ಳೋದಾದರೆ ಯಾವ್ಯಾವ ಸಮರ್ಥನೆಗಳನ್ನು ಅದಕ್ಕೆ ಕೊಡುತ್ತೆ ಅನ್ನುವಂಥದ್ದು ಕೂಡ ಮುಖ್ಯವಾಗುತ್ತೆ. ಅಥವಾ ಆದೇಶವನ್ನು ಏನಾದರೂ ವಾಪಸ್ ಪಡೆದುಕೊಳ್ಳುತ್ತಾ ಅಥವಾ ಬೇರೆ ಏನಾದರೂ ಬದಲಾವಣೆಗಳನ್ನ ಮಾಡಿಕೊಳ್ಳುತ್ತಾ, ಹೀಗೆ ಸಹಜವಾದಂಥ ಒಂದಷ್ಟು ಕುತೂಹಲ ಇದ್ದೇ ಇದೆ. ಆದರೆ ಈಗ 10:30 ನಂತರ ಸರ್ಕಾರದ ಪರವಾಗಿ ಅಧಿಕೃತವಾಗಿ ಮುಜರಾಯಿ ಸಚಿವರು ಒಂದು ಸ್ಪಷ್ಟನೆಯನ್ನು ಕೊಡುವಂಥ ಸಾಧ್ಯತೆ ಕೂಡ ಇದೆ. ಅರುಣ್, ಓಕೆ ಸುಕೇಶ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ನೋಡಿ, ಈ ವಿಚಾರದಲ್ಲಿ ಸರ್ಕಾರ ಮೊದಲನೇದಾಗಿ ಮಾಡಬೇಕಾಗಿರೋದು, ನಿಮ್ಮಲ್ಲಿರುವಂಥ ದೊಡ್ಡ ದೊಡ್ಡ ಶ್ರೀಮಂತ ನಾಯಕರುಗಳೆಲ್ಲ ಇದಾರಲ್ವಾ ಎಲ್ಲ ಪಕ್ಷಗಳಲ್ಲಿ, ಅವರದ್ದು ಮೊದಲು ಕೃಷಿಯಿಂದ ಬಂದಿರುವಂಥ ಆದಾಯ ಅಂತ ತೋರಿಸ್ಕೊಂಡ್ಬಿಟ್ಟು ಟ್ಯಾಕ್ಸ್ ಅನ್ನ ಡಿಬೇಟ್ ಮಾಡ್ಕೊಂಡು ಹೋಗ್ತಾರಲ್ವಾ, ಅವರಿಂದ ವಸೂಲಿ ಮಾಡ್ರಿ. ಮೊದಲು ದೇವಸ್ಥಾನಗಳಿಂದ ವಸೂಲಿ ಮಾಡೋದೇನು ಅಸಹ್ಯ ಅನ್ಸಲ್ವಾ ನಿಮಗೆ?